ಗಂಡ ಸರಿ ಇಲ್ದಿದ್ದಾಗ ಒಂದು ಸಮಸ್ಯೆ, ಅವನು ಸರಿಯಾದ್ಮೇಲೆ ಇನ್ನೊಂದು ಸಮಸ್ಯೆ. ಜೊತೆಗೆ ಇದ್ರೆ ಎಲ್ಲವನ್ನು ಬಗೆಹರಿಸ್ಕೊಳ್ಬಹುದಿತ್ತು, ಆದರೆ ಅದಕ್ಕೆ ಅವಕಾಶನೇ ಸಿಗಲಿಲ್ಲ. ಮಗುವಿನ ಮುಖ ನೋಡೋದಕ್ಕೂ ಇರದೆ ಅವನು ಹೊರಟೋದ. ನಾನು ಸರಿ ಮಾಡ್ಕೊಳ್ತೀನಿ ಅನ್ನೋ ಹೋಪ್ ನನಗಿತ್ತು. ಏನೇ ಆದರೂ ನಾನು ಗೆದ್ದೇ ಗೆಲ್ತೀನಿ, ನಾನು ಸರಿ ಮಾಡ್ಕೊಳ್ತೀನಿ, ನಾನು ಅವರು ಹಾಸ್ಪಿಟ್ಲಿಗೆ ಹೋಗಿ ಬಂದರೆ ಅವ್ರು ಚೆನ್ನಾಗಿ ಆಗ್ತಾರೆ ಅನ್ನೋದು ಕಾನ್ಫಿಡೆಂಟ್ ನನಗಿತ್ತು. ಆ ಇದಕ್ಕೋಸ್ಕರ ನಾನು ಧೈರ್ಯವಾಗಿ ನಮ್ಮ ಅತ್ತೆ ಅವರೆಲ್ಲ ಏನೇ ಹೇಳಿದ್ರು ನಾನು ಏನೂ ಕೇಳಲಿಲ್ಲ. ಇಲ್ಲ, ನನ್ನ ನಿಮ್ಮ ದಾರಿಗೆ ನಾನು ಬರಬೇಕು ಅಂತಂದರೆ ಅವ್ರು ನನ್ನ ದಾರಿಗೆ ಬರಲಿ, ಈ ಚೆಕಪ್ ಆಗಲಿ, ಅದಾದಮೇಲೆ ನಾನು ಇದು ಮಾಡ್ತೀನಿ ಅಂತ ಹೇಳಿದೆ. ಎಲ್ಲದರಲ್ಲೂ ಸಕ್ಸಸ್ ಅದೆ. ಅದು ಸಕ್ಸಸ್ಸೇ, ಆದರೆ ಗೆದ್ದು ಸೋಲ್ತೀನಿ ಅನ್ನೋದು ಈಕೆಗೆ ಅರ್ಥವಾಗೋ ಹೊತ್ತಿಗೆ ಅನಾಹುತ ನಡೆದು ಹೋಗಿತ್ತು. ತಾಯಿಯಾಗ್ತಿರೋ ಖುಷಿಯಲ್ಲಿ ತವರು ಮನೆಗೆ ಹಬ್ಬ ಮಾಡೋದಕ್ಕೆ ಬಂದ ಸಂಗೀತ ವಾಪಸ್ ಹೋಗೋ ಹೊತ್ತಿಗೆ ಆಕೆಯ ಮನೆಯ ಜೊತೆ ಜೊತೆಗೆ ಬದುಕು ಖಾಲಿಯಾಗಿತ್ತು. ನಾನು ಟ್ರೈನಲ್ಲಿ ಹೋಗ್ತಿದ್ರು ಕೂಡ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೆ ನಾನು. ನನಗೆ ಏನೋ ಆಗಿದೆ, ಏನೋ ಆಗಿದೆ ಅನ್ನೋ ಒಂದು ಏನೋ ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಇದು ಏನೋ ಹೇಳ್ತಾ ಇದೆ ನನಗೆ, ಏನೋ ಆಗಿದೆ, ಏನೋ ಆಗಿದೆ ಅಂತ. ನಾನು ಟೂ ಡೇಸ್ ನಂಗೆ ನಿದ್ದೆ ಮಾಡೋಕ್ಕಾಗಲಿಲ್ಲ. ಏನಾಗಿದೆ ಫಸ್ಟು ಹೋಗಿ ನಾನು ಅಲ್ಲಿ ನೋಡಬೇಕು ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ಮನೆಗೆ ಹೋಗಿ ಇಟ್ಟಿದ ತಕ್ಷಣ ಫುಲ್ ನನ್ನ ಹೊಟ್ಟೆ ಫುಲ್ ಖಾಲಿ ಆಗಿಬಿಟ್ಟಿದೇನೋ ಅನ್ನೋ ಆಗ್ಬಿಡ್ತು. ಹೋಗಿ ನೋಡಿದ್ರೆ ಏನೂ ಇಲ್ಲ, ಬಟ್ಟೆ ಬರೆ ಏನೂ ಇಲ್ಲ, ಎಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಬಾಲಾಜಿ ಮನೆ ಬಿಟ್ಟಿದ್ದ. ಅವನೆಲ್ಲಿ ಹೋದ ಅನ್ನೋದು ಆತನ ಹೆತ್ತವರಿಗೂ ಗೊತ್ತಿಲ್ಲ. ಮಿಸ್ಸಿಂಗ್ ಕೇಸ್ ಆಯ್ತು. ಸಂಗೀತಳ ತಮ್ಮ ಕೂಡ ಸಾಕಷ್ಟು ಹುಡುಕಾಡಿದ. ನಾವು ಎಲ್ಲ ಥರನೂ ಟ್ರೈ ಮಾಡಿದ್ವಿ. ಅವರು ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರು, ಎಲ್ಲೆಲ್ಲಿ ಅವರು ಪಾಠ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದರು, ಕೆಲಸ ಮಾಡ್ತಿದ್ರು, ಈವನ್ ನಾವು ಫ್ರೆಂಡ್ಸ್ಗೋಸ್ಕರಲ್ಲಿ ಎಲ್ಲ ಕಡೆಯೂ ನಾನೇ ಖುದ್ದಾಗಿ ಹೋಗಿ ಮಾತಾಡಿ ಅಲ್ಲೆಲ್ಲ ವೆರಿಫೈ ಮಾಡಿದೆ. ಆದರೆ ಇದುವರೆಗೂ ಏನೂ ಗೊತ್ತಾಗಲಿಲ್ಲ ನಮಗೆ. ಎಲ್ಲೂ ಬಾಲಾಜಿಯ ಸುಳಿವಿಲ್ಲ. ಆದರೂ ಸಂಗೀತ ತನ್ನ ಮನೆಯಲ್ಲೇ ಗಂಡನ ದಾರಿ ಕಾದ್ಕೊಂಡು ಕೂತ್ಲು. ಮಗಳ ಕಷ್ಟ ನೋಡೋದಕ್ಕಾಗದೆ ತಾಯಿ ನೋವಲ್ಲೇ ಪ್ರಾಣ ಬಿಟ್ಟು. ತಾಯಿ ಸತ್ತ ಮೇಲೆ ಸಂಗೀತ ಹೃದಯವನ್ನ ಕಲ್ಲಾಗಿಸಿಕೊಂಡು ಎಲ್ಲರಿಂದ ದೂರ ಹೊರಟೋಗಿದ್ಲು. ನಾನು ಆಸೆಗಳನ್ನ ನುಂಗ್ಕೊಂಡು ಮದ್ವೆ ಆದಾಗಿಂದ ಒಂದ್ ದಿವಸ ಪ್ರೀತಿ ವಿಶ್ವಾಸ ಇಲ್ಲ. ಇದ್ ಕಡೆ ತಾಯಿ ಮನೇಲೂ ನಾನು ಹೇಳ್ಕೊಳಕ್ ಆಗಲ್ಲ, ಊರಿನ ಜನ ಎಲ್ಲರೂ ಅದು ಇದು ಅಂತ ಕೇಳ್ತಾರೆ, ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ದೂರ ಹೋಗ್ಬಿಟ್ಟೆ ನಾನು. ಮಗು ಆದಾಗ್ಲಾದ್ರೂ ಬಾಲಾಜಿ ಬರ್ತಾನೇನೋ ಅಂತ ಮತ್ತೆ ವಾಪಸ್ ಬಂದ ಸಂಗೀತ ಆವತ್ತಿಂದ ಇವತ್ತಿನ ತನಕ ಗಂಡನ ದಾರಿ ಕಾದ್ಕೊಂಡು ಕೂತಿದ್ದಾಳೆ. ಇವಳ ನೋವನ್ನ, ಈಕೆಯ ತಂದೆಯ ದುಃಖವನ್ನ ಅಚಾನಕ್ ಆಗಿ ಕಂಡು ಏನಾದರೂ ಸಹಾಯ ಮಾಡಲೇಬೇಕು ಅಂತ ನಿರ್ಧರಿಸಿದ್ದು BSF ಯೋಧ ವೆಂಕಟೇಶ್. ಅವರ ಮುಂದೆ ತನ್ನ ಮನಸ್ಸಿನಲ್ಲಿರೋದನ್ನ ತೋಡಿಕೊಂಡ ಸಂಗೀತಗೆ ಗಂಡ ಯಾಕೆ ಬಿಟ್ಟೋದ ಅನ್ನೋದಕ್ಕೆ ಕಾರಣನೇ ಗೊತ್ತಿಲ್ಲ. ಏನಕ್ಕೆ ಬಿಟ್ಟೋದ್ರು ಅಂತ ಗೊತ್ತಿಲ್ಲ. ಇವಾಗ ಅನುಮಾನ ಅಂತಂದ್ರೂ ಈ ಥರ ಇದೆ, ಈ ಥರ ಇಲ್ಲ ಅಂತ ಅವ್ರು ಹೇಳ್ಬೋದಲ್ವಾ? ಏನು ಅನುಮಾನ ಅಂತ ನಾನು ಇವಾಗ ಇಂಥ ತಪ್ಪು ಮಾಡಿದ್ದೀನಿ ಅಂತ ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು. ನಾನು ಇವಾಗ ಅಂಥ ಸೀತೆಗೇ ತಪ್ಪಲಿಲ್ಲ ಗೊತ್ತಾ, ಆ ಅಗ್ನಿ ಪ್ರವೇಶ ಮಾಡಿದ್ಲು ಆ ಸೀತೆ. ಇವಾಗ ನನಗೆ ಆ ಪರಿಸ್ಥಿತಿ ಬಂದಿದೆ. ಹೇಳಬೇಕು ಅಂತಂದರೆ ಸೀತೆಗೇನು ಯಾರು ಬಿಡಲಿಲ್ಲ ಅಂದಾಗ ನಾನು ಯಾರ ಹತ್ರ ಹೋಗಿ ಹೇಳ್ಕೊಂಡು ನನ್ನ ಪತಿವ್ರತೆ ಅಂತ ಇವಾಗ ತೋರಿಸ್ಬೇಕು ಅಂದ್ರೆ ನಾನು ಇವಾಗ ಬೆಂಕಿಗೆ ಬೀಳಬೇಕು ಅಷ್ಟೇ. ಆ ಥರ ಇದೆ ನನ್ನ ಸಿಚುಯೇಷನ್. ಹೀಗೆ ಮಗು ಬಾಲಾಜಿಯದ್ದೇ ಅನ್ನೋದಕ್ಕೆ ಅದ್ಯಾವ ಪರೀಕ್ಷೆಗೂ ಸಿದ್ಧಳಿದ್ದಾಳೆ. ಅಷ್ಟಕ್ಕೂ ಬಾಲಾಜಿಗೂ ಹೆಂಡತಿಯ ಕ್ಯಾರೆಕ್ಟರ್ ಮೇಲೆ ಅನುಮಾನ ಇರಲಿಲ್ಲ. ಆದರೂ ಅವನು ಇವಳಿಂದ ದೂರವಾಗಿದ್ಯಾಕೆ? ಅವಾಗ ಎಲ್ಲ ಆಪ್ರೇಷನ್ ಮಾಡಿಸಿದ್ವಿ, ಎಲ್ಲ ಸರಿ ಹೋಯ್ತು, ನನ್ನ ಜೊತೆನೂ ಚೆನ್ನಾಗಿದ್ದ. ಆಮೇಲೆ ಈಗ ಹೋಗಿ ಅವನು ಲೈಫಲ್ಲಿ ಸೆಟ್ಲ್ ಆಗಿರ್ಬೋದು, ಒಂದು ಕಡೆ ಚೆನ್ನಾಗಿ ಮದುವೆನೂ ಆಗಿರ್ಬೋದು. ಬಾಲಾಜಿಯ ಲೈಂಗಿಕ ಸಮಸ್ಯೆ ಬಗ್ಗೆ ಗೊತ್ತಿದ್ದು ಚಿಕಿತ್ಸೆ ಕೊಡಿಸಿದವಳ ಜೊತೆ ಇರೋದಕ್ಕೆ ಬಾಲಾಜಿಗೆ ಇರುಸು ಮುರುಸಾಗಿದ್ರೆ ಅವನು ಮತ್ತೊಂದು ಮದುವೆ ಆಗಿರೋ ಸಾಧ್ಯತೆ ಇರುತ್ತೆ. ಆದ್ರೆ ಆತನ ವ್ಯಕ್ತಿತ್ವವನ್ನ ಗಮನಿಸಿದ್ರೆ ಆತ ಇನ್ನೊಂದು ಮದುವೆ ಆಗಿರ್ಲಿಕ್ಕಿಲ್ಲ ಅನ್ಸುತ್ತೆ. ಅವನಿಗೆ ಈ ಸಾಂಸಾರಿಕ ಬದುಕಿನಲ್ಲಿ ಆಸಕ್ತಿ ಇರಲಿಲ್ವೇನೋ. ಹೆಂಡತಿ ಪೀಡಿಸಿ ಒಂದಾದ್ರೆ ಕಷ್ಟ ಆಗ್ತಾ ಇತ್ತೇನೋ. ಇದೆಲ್ಲದರಿಂದ ದೂರ ಹೋಗೋದೊಂದೇ ತನ್ನ ಮುಂದಿರೋ ಪರಿಹಾರ ಅಂತ ಆ ಪುಣ್ಯಾತ್ಮ ಅನ್ಕೊಂಡ್ಬಿಟ್ನೇನೋ ಅನ್ಸುತ್ತೆ. ನೊಂದೋ ಅದೆಲ್ಲೋ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿರೋ ಸಾಧ್ಯತೆಗಳೂ ಇರುತ್ತೆ. ಗರ್ಭಿಣಿ ಆಗಿದ್ದಾಗಲೇ ಗಂಡನಿಂದ ದೂರಾಗಿ ಕಣ್ಣೀರಲ್ಲೇ ಕೈ ತೊಳೆದೆ
ಕಂದನನ್ನ ಬೆಳೆಸಿದ ಈ ಹೆಣ್ಣು ಮಗಳಿಗೆ ಅನ್ಯಾಯ ಆಗದಿರಲಿ, ಈ ಪುಟ್ಟ ಕಂದನಿಗೆ ತಂದೆಯ ಪ್ರೀತಿ ಸಿಗಲಿ. ನಮ್ಮಗೂ ಬಹಳ ಸರೋದ್ರೆ ಸಾಕು ಸರ್, ಅಷ್ಟಕ್ಕೋಸ್ಕರ ನಾನು ಈಗ ನಿಮ್ಮವರೆಗೂ ಬಂದಿರೋದು ಅದಕ್ಕೋಸ್ಕರ ಅಷ್ಟೇ. ನಮಗೂ ಬಹಳ ಸಂತೋಷ ಬದುಕಿದ್ರೆ ಸಾಕು. ಇವರು ಆದಷ್ಟು ಬೇಗ ಮಗಳ ಬದುಕು ಸರಿ ಹೋಗೋದನ್ನ ನೋಡಬೇಕು. ಆದ್ರೆ ಹೇಗೆ? ಆಗ್ಲೇ ಸ್ನೇಹಿತ ವೆಂಕಟೇಶ್ ಅವರು ಅಳಿಯನನ್ನ ಹುಡುಕೋ ಕಡೆಯ ಪ್ರಯತ್ನ ಅಂತ ಸಂಗೀತಾಳನ್ನ ಕರ್ಕೊಂಡು ನಮ್ಮ ಹತ್ರ ಬಂದಿದ್ರು. ಈಗ ಬಾಲಾಜಿಯ ಫೋಟೋವನ್ನ ನೋಡಿ, ಯಾರಿಗಾದ್ರೂ ಇವನೆಲ್ಲಿದ್ದಾನೆ ಅನ್ನೋದು ಗೊತ್ತಾದ್ರೆ ಕೂಡಲೇ ಮಾಹಿತಿ ಕೊಡಿ. ಸಂಗೀತಾಳ ಬದುಕು ಸುಂದರವಾಗಲಿ ಅಂತ ಎಲ್ಲರೂ ಹಾರೈಸೋಣ. ಕಾರಣ ಹೇಳದೆ ಬಿಟ್ಟು ಹೋದ ಗಂಡ ವಾಪಸ್ ಬಂದು ಹೆಂಡತಿ ಮಕ್ಕಳ ಜೊತೆ ಪ್ರೀತಿಯಿಂದ ಸಂಸಾರ ಮಾಡ್ತೀನಿ ಅಂತ ತಿರುಗಿ ಬಂದ್ರೆ ಹಿಂದೆ ನಡೆದದ್ದೆಲ್ಲವನ್ನ ಮರೆತು ಜೊತೆ ನೀಡೋದಕ್ಕೆ ಹೆಂಡತಿ ರೆಡಿ ಇದ್ದಾಳೆ. ಬಾಲಾಜಿ ಅದೆಲ್ಲಿದ್ರೂ ವಾಪಸ್ ಬರಲಿ, ಸಂಗೀತಾಳ ನೋವಿನ ಬದುಕಲ್ಲಿ ಸಂತಸದ ಬೆಳದಿಂಗಳು ಬರಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ಗುಡ್ ಬೈ.